ಕಲಬುರ್ಗಿಯ ಜೇವರ್ಗಿ ಕಾಲೋನಿಯಲ್ಲಿರುವ ಕರ್ನಾಟಕ ರಿನ್ಯೂವೇಬಲ್ ಎನರ್ಜಿ ಡೆವಲಪ್ಮೆಂಟ್ ಲಿಮಿಟೆಡ್ ಅಥರ್ವ ಹೋಟೆಲ್ನಲ್ಲಿ ಜರುಗಿದ ಇಸಿಬಿಸಿ ಜಾಗೃತಿ ಕಾರ್ಯಕ್ರಮ ಮತ್ತು ಕೆಪಾಸಿಟಿ ಬಿಲ್ಡಿಂಗ್ ಕಾರ್ಯಾಗಾರ ಭಾರತದ ಎಲ್ಲಾ ರಾಜ್ಯಗಳ ಕರಕುಶಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ದೊರೆಯುವ ಶಾಪಿಂಗ್ ಎಕ್ಸ್ಪೋ 2017 ಅಪ್ಪಾ ಜಾತ್ರಾ ಮೈದಾನದಲ್ಲಿ ಇಂಡಿಯನ್ ಕ್ರಾಫ್ಟ್ ಕೈಮಗ್ಗ ಹಾಗೂ ಕರಕುಶಲ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ದಿ ಐಡಿಯಲ್ ಫೈನ್ ಆರ್ಟ್ ಕಾಲೇಜಿನ ಆರ್ಟ್ ಗ್ಯಾಲರಿಯಲ್ಲಿ ಭೀಮ ಒಡೆಯರ ಏಕವಕ್ತಿ ಚಿತ್ರಕಲಾ ಪ್ರದರ್ಶನ ಇಂದಿನಿಂದ 3 ದಿನಗಳವರೆಗೆ ಬೆಳಗ್ಗೆ 11 ರಿಂದ ಸಾಯಂಕಾಲ 5 ಗಂಟೆವರೆಗೆ ನಡೆಯಲಿದೆ ಪ್ರದರ್ಶನ ಸ್ಯಾನಿಟರಿ ನ್ಯಾಪ್ಕಿನ್ ಮೇಲೆ ಶೇಕಡಾ 12 ರಷ್ಟು ಜಿಎಸ್ಟಿ ತೆರಿಗೆ ವಿಧಿಸಿದಕ್ಕೆ ಆಕ್ರೋಶ ಜನವಾದಿ ಮಹಿಳಾ ಸಂಘಟನೆ ಮತ್ತು ಪ್ರಜ್ಞಾ ಕಾನೂನು ಸಮಿತಿಯಿಂದ ಪ್ರತಿಭಟನೆ ಜುಲೈ 9 ರಂದು ಮಹರ್ಷಿ ಮಹೇಶ್ ಯೋಗಿ ಜನ್ಮ ಶತಮಾನೋತ್ಸವ ಗುರು ಪೂರ್ಣಿಮೆಯ ಕುರಿತು ಪ್ರಭಾರಿ ಪ್ರಾಂಶುಪಾಲರಿಂದ ಮಾಹಿತಿ ಜೇವರ್ಗಿ ಓವರ್ ಬ್ರಿಡ್ಜ್ ಪಕ್ಕದಲ್ಲಿ ಅಪಾಯಕಾರಿ ಕಂದಕ ಆಯಾ ತಪ್ಪಿದರೆ ಸಾಕು ವಾಹನಗಳು ನೇರವಾಗಿ ರೈಲು ಹಳಿಯ ಮೇಲೆ ಜುಲೈ 9 ರಿಂದ ಕಲಬುರ್ಗಿ ನಗರದಲ್ಲಿ ಎರಡನೇ ಬಾರಿಗೆ ಅಲ್ವಿದಾ ತನಾವು ರಾಜಯೋಗಿನಿ ಬಿಕೆ ವಿಜಯ ಬಹೇನ್ ಅವರಿಂದ ಉಪನ್ಯಾಸದ ಕುರಿತು ಮಾಹಿತಿ ಸುದ್ದಿ ಸಮಯಕ್ಕೆ ಸ್ವಾಗತ ನಾನು ಅಶ್ವಿನಿ ಎನ್ ಕೆಸರಟ್ಗಿ ಅಥರ್ವ ಹೋಟೆಲ್ನಲ್ಲಿ ಇಸಿಬಿಸಿ ಜಾಗೃತಿ ಕಾರ್ಯಕ್ರಮ ಮತ್ತು ಕೆಪಾಸಿಟಿ ಬಿಲ್ಡಿಂಗ್ ಜಾಗೃತಿ ಕಾರ್ಯಾಗಾರ ಜರುಗಿತು ಕಲಬುರಗಿ ನಗರದ ಜೇವರ್ಗಿ ಕಾಲೋನಿಯಲ್ಲಿರುವ ಕರ್ನಾಟಕ ರಿನ್ಯೂವೇಬಲ್ ಎನರ್ಜಿ ಡೆವಲಪ್ಮೆಂಟ್ ಲಿಮಿಟೆಡ್ ವತಿಯಿಂದ ಇಸಿಬಿಸಿ ಅಂದರೆ ಎನರ್ಜಿ ಕನ್ಸರ್ವೇಷನ್ ಬಿಲ್ಡಿಂಗ್ ಕೋಡ್ ಕುರಿತು ಜಾಗೃತಿ ಕಾರ್ಯಕ್ರಮ ಮತ್ತು ಒಂದು ದಿನದ ಕೆಪಾಸಿಟಿ ಬಿಲ್ಡಿಂಗ್ ಕಾರ್ಯಾಗಾರವನ್ನ ಕಲಬುರಗಿ ನಗರದ ರಾಮ ಮಂದಿರ ವೃತ್ತದಲ್ಲಿರುವ ಅಥರ್ವ ಹೋಟೆಲ್ನಲ್ಲಿ ಆಯೋಜಿಸಲಾಗಿತ್ತು whether it is an educational institution whether it is power producing companies or managing the different aspects of this power we are all here to hear the details about how to save the energy so that we all know that energy saved is energy generated this is the most important aspect we all need to remember and hence in this direction KRDL has taken a big step forward to create awareness how to save the energy and it is responsibility of all of us educational institution and other engineers to take forward this initiative and create awareness among the common people so that we can save a lot of energy and whatever the energy demand is there we will be in a position to meet it in this regard today's workshop is very very important once again I thank my friend Ramesh Nagar who has always associated with the department of electrical engineering and PDA college of engineering Gulbarga requirement or a compliance that has to be adhered to which is like your talking about my state Tamil Nadu it's like your Chennai Metropolitan Development Authority the regulations so you know it's 2 meter setback it's 1 meter so it becomes what the builder's seat is as a mode of additional harassment or something like that so that is the issue that has been faced and probably that is one of the biggest reasons why it has not yet been implemented in the state of Tamil Nadu in fact we are lucky in Karnataka that it has we've moved way ahead when compared to other states so having said this I would also like to stress upon there was a research article that I had come across and in the UK unfortunately we don't have much research with reference to demand side measures in buildings in India but in UK this was a study about a couple of years ago which said by 2020 energy measures in buildings alone can save up to 196 million megawatt hours which is equivalent to 22 new power stations so that is the kind of impact we are looking at 10 years hence 20 years hence instead of looking so the only way that this kind of an impact can be brought about is by governmental regulations only governmental regulations can bring about that change in the society or the behavioral aspect of people so that is the only way and we see ECBC as the step forward
And as far as Tamil Nadu is concerned, we have done a lot of capacity building measures in across the states of Tamil Nadu, which includes Madurai, all the tier 2 cities as well as Chennai. There was an immense response. In fact, each session had at least 60 minimum people in each of those sessions, and the awareness had increased, but still the government is slightly slower than. ಈ ಕಾರ್ಯಕ್ರಮದಲ್ಲಿ KREDL ನ ಜನರಲ್ ಮ್ಯಾನೇಜರ್ ರಮೇಶ್ ಯಶ್ನಗರ್, ಜೀವ್ ಕುಮಾರ್, ECBCA ಆರ್ಕಿಟೆಕ್ಟ್ ತ್ರಿವೇಣಿ, ಪಿಕೆ ಕಲ್ಲೂರ್, ಎಲೆಕ್ಟ್ರಿಕಲ್ HD AR ರಾವ್ ಸೇರಿದಂತೆ ಇತರರು ಭಾಗವಹಿಸಿದ್ದರು. ಅಪ್ಪ ಜಾತ್ರಾ ಮೈದಾನದಲ್ಲಿ ಇಂಡಿಯನ್ ಕ್ರಾಫ್ಟ್ ಕೈಮಗ್ಗ ಹಾಗೂ ಕರಕುಶಲ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯುತ್ತಿದೆ. ಭಾರತದ ಎಲ್ಲಾ ರಾಜ್ಯಗಳ ಕರಕುಶಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ದೊರಕುವ ಇಂಡಿಯನ್ ಕ್ರಾಫ್ಟ್ ಕೈಮಗ್ಗ ಹಾಗೂ ಕರಕುಶಲ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಶಾಪಿಂಗ್ ಎಕ್ಸ್ಪೋ 2017 ಕಲಬುರಗಿ ನಗರದ ಶರಣಬಸವೇಶ್ವರ ದೇವಸ್ಥಾನದ ಎದುರುಗಡೆ ಇರುವ ಜಾತ್ರಾ ಮೈದಾನದಲ್ಲಿ ಭರ್ಜರಿಯಾಗಿ ನಡೆಯುತ್ತಿದೆ. ನಮ್ಮ ಹೆಸರು ಮೈಬೂಬ್ ಅಂತೇಳಿ. ನಾವಿಲ್ಲಿ ಗುಲ್ಬರ್ಗಾದಲ್ಲಿ ಇಂಡಿಯನ್ ಕ್ರಾಪ್ ಅಂತೇಳಿ ಒಂದು ಕಂಪ್ನಿ ಬಂದಿದೆ, ಎಕ್ಸಿಬಿಷನ್ ಬಂದಿದೆ. ಇಲ್ಲಿ ನಾವು ಶಾಪಿಂಗ್ ಬಂದಿದ್ವಿ. ಇಲ್ಲಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಒಳ್ಳೆ ಒಳ್ಳೆ ಐಟಮ್ ಬಂದಿದೆ. ನೋಡೋಕ್ಕೆ ತುಂಬ ಖುಷಿಯಾಗಿದೆ. ಕೆಲವೊಂದು ಐಟಮ್ ನಾವು ಪರ್ಚೇಸ್ ಮಾಡಿದ್ವಿ, ತುಂಬ ಖುಷಿಯಾಗಿದೆ. ಐಟಮ್ಸ್ ಬಟ್ಟೆ ಐಟಮ್ ಚೆನ್ನಾಗಿದೆ, ಮತ್ತು ಹೇರ್ ಆಯಿಲ್ ಬಗ್ಗೆ ನಾವು ಇನ್ನಾಗೆ ಹೇರ್ ಆಯಿಲ್ ನೋಡಿದ್ವಿ. ಹೇರ್ ಆಯಿಲು ತುಂಬ ಖುಷಿಯಾಗಿ ಅನಿಸ್ತಾ ಇದೆ. ಆದಿವಾಸಿಗಳು ಯೂಸ್ ಮಾಡುವಂಥದ್ದು ಹೇರ್ ಆಯಿಲ್ ಇದೆ, ಅದು ಹೇರ್ ಆಯಿಲ್ ನೋಡಿ ತುಂಬ ಖುಷಿಯಾಗಿದೆ. ನಮ್ಮ ಹೆಸರು ಸುಜಾತ. ನಾವು ಕೇರಳ ವೈನಾಡ್ ಮಾನಂದವಾಡಿ ಡಿಸ್ಟಿಕ್ಕಿಂದ ಬಂದಿದ್ದೀವಿ. ಇಲ್ಲಿ ಆದಿವಾಸಿ ಹೇರ್ ಆಯಿಲ್ ಅಂತ ನಾವು ಮಾರೋದು. ಇಲ್ಲಿ ಇರೋಂಥ ಜನ ಎಲ್ಲರೂ ಇಸ್ಕೊತಾವ್ರೆ, ಎಲ್ಲ ಯೂಸ್ ಮಾಡ್ತಾವ್ರೆ. ನಮ್ಮ ಇಂಡಿಯಾ ಕ್ರಾಫ್ಟಿಂದ ನಾವು ಬಂದಿದ್ದೀವಿ. ಇದೇ ಥರ ಹಲವಾರು ಹಳ್ಳಿಗಳಲ್ಲಿ ನಾವು ಶಾಪಿಂಗ್ ಮಾಡ್ತೀವಿ, ಇದೇ ಥರ ನಾವು ಎಕ್ಸಿಬಿಷನ್ ಹಾಕ್ತೀವಿ, ಇದೇ ಥರ ನಾವು ಪರ್ಚಿಂಗ್ಸ್ ಮಾಡ್ತಿದ್ದೀವಿ. ಇದರ ಆದಿವಾಸಿ ಹೇರ್ ಆಯಿಲ್ ಎಲ್ಲರೂ ಹಾಕೋರು, ಚೆನ್ನಾಗಿ ಕೂದಲು ಬರುತ್ತೆ, ಚೆನ್ನಾಗಿ ಉದ್ದವಾಗಿ ಬೆಳೆಯುತ್ತೆ, ಹೊಸ ಕೂದಲು ಬರುತ್ತೆ, ಚೆನ್ನಾಗಿ ಬೆಳೆಯುತ್ತೆ. ನಾವು ಕಾಡಲ್ಲಿ ಇರೋ ಜನ. ಈ ಥರ ಹಲವಾರು ಗಿಡಮೂಲಿಕೆಯನ್ನು ನಾವೆಲ್ಲ ತಯಾರಿಸ್ತೀವಿ. ನಾವು ಮಣ್ಣಿನ ಮಡಿಕೆಯಲ್ಲಿ ನಾವು ಕಾಯಿಸ್ತೀವಿ. 3 ದಿನದಲ್ಲಿ ರಿಸಲ್ಟ್ ಸಿಗುತ್ತೆ. ಚೆನ್ನಾಗಿ ಉದುರು ಕೂದಲು ನಿಲ್ಲುತ್ತೆ, ಹೊಸ ಕೂದಲು ಬರುತ್ತೆ, ಕೂದಲು ಉದ್ದವಾಗಿ ಬೆಳೆಯುತ್ತೆ. ಶಾಪಿಂಗ್ ಎಕ್ಸ್ಪೋನಲ್ಲಿ ಮಹಿಳೆಯರ ಅಲಂಕಾರಿಕ ವಸ್ತುಗಳಾದ ಇಯರ್ರಿಂಗ್ಸ್, ನಾನಾ ವಿಧದ ನೆಕ್ಲೆಸ್ಗಳು, ಬಣ್ಣ ಬಣ್ಣದ ಬಳೆಗಳು, ಆಕರ್ಷಕ ಟಾಪ್ಸ್ ಮತ್ತು ಲೆಗಿನ್ಸ್ಗಳು, ಮನಸೂರೆಗೊಳ್ಳುವ ಸೀರೆಗಳು, ಪುಟ್ಟ ಮಕ್ಕಳ ಡ್ರೆಸ್ ಮಟೀರಿಯಲ್ಸ್, ಪುರುಷರಿಗೆ ಬೇಕಾಗುವಂತಹ ಬೆಲ್ಟ್ಸ್, ವ್ಯಾಲೆಟ್ಸ್, ಮಹಿಳೆಯರ ಪರ್ಸ್ ಮತ್ತು ವೆನಿಟಿ ಬ್ಯಾಗ್ಸ್ಗಳು, ತರುಣರಿಗೆ ಬೇಕಾಗುವಂತಹ ಬಣ್ಣ ಬಣ್ಣದ ಟೀಶರ್ಟ್ಸ್ಗಳು, ಫೆಂಗ್ಶೂಯಿ ವಾಸ್ತುಶಾಸ್ತ್ರದಲ್ಲಿರುವಂತಹ ಐಶ್ವರ್ಯ ವರ್ಧಕ ಹ್ಯಾಪಿ ಮ್ಯಾನ್ ವಿಗ್ರಹಗಳು, ಸ್ಫಟಿಕದ ಗೋಲಗಳು, ಧನಲಾಭವನ್ನ ಕರುಣಿಸುವಂತಹ ಐಶ್ವರ್ಯ ವೃದ್ಧಿ ಫೆಂಗ್ಶೂಯಿ ವಾಸ್ತು ಗಿಡ, ಕಿಚನ್ ಐಟಮ್ಸ್, ಮೌತ್ ಫ್ರೆಶ್ನರ್ ಸೋಂಪ್ಗಳು, ನಾನಾ ವಿಧದ ಪಾದರಕ್ಷೆಗಳು, ಬೆಡ್ಶೀಟ್ಸ್ಗಳು, ಮ್ಯಾಟ್ಸ್ಗಳು, ಟ್ರೆಂಡಿ ಕನ್ನಡಕಗಳು, ಕೈಗಡಿಯಾರಗಳು, ಕಟ್ಟಿಗೆಯ ಆಕೃತಿಗಳು, ಪುಸ್ತಕಗಳು, ಸಿರಾಮಿಕ್ನಿಂದ ಮಾಡಿರುವಂತಹ ಕಪ್ಸ್ಗಳು ಸೇರಿದಂತೆ ನಾನಾ ರೀತಿಯ ಅಲಂಕಾರಿಕ ವಸ್ತುಗಳು ಲಭ್ಯವಾಗಿವೆ. ಹೀಗಾಗಿ ಕಲಬುರಗಿ ಮಹಾನಗರದ ಜನತೆ ಈ ಆಕರ್ಷಕ ವಸ್ತುಗಳ ಖರೀದಿಯಲ್ಲಿ ತೊಡಗಿರುವ ದೃಶ್ಯಗಳು ಸರ್ವೇ ಸಾಮಾನ್ಯವಾಗಿ ಕಂಡುಬರುತ್ತಿವೆ. ನನ್ನ ಹೆಸರು ಗುಣ ಅಂತ. ಸೊ ನಾನು ಇಲ್ಲಿ ಟ್ಯಾಟೋ ಆರ್ಟಿಸ್ಟ್. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಸರ್, ಲಾಸ್ಟ್ ಟೈಮ್ಗಿಂತ ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಕೂಡ ಬಂದಿದ್ದೆ, ಸೊ ಲಾಸ್ಟ್ ಟೈಮ್ಗಿಂತ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರ್ತಾ ಇದ್ದಾರೆ ಕಸ್ಟಮರ್ಸ್, ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಸೊ ಗುಡ್, ಗುಲ್ಬರ್ಗ ಇಸ್ ಗುಡ್. ಸರ್, ಯಾವ ಟ್ಯಾಟೋನ ಜಾಸ್ತಿ ಲೈಕ್ ಮಾಡ್ತಾರೆ ಸರ್? ಇಲ್ಲಿ ಬೇಸಿಕ್ ಟ್ಯಾಟೋಸ್ ತುಂಬ ಕೇಳ್ತಾ ಇದ್ದಾರೆ, ಪೋರ್ಟ್ರೇಟ್ ಸ್ವಲ್ಪ ಕಮ್ಮಿ ಇದೆ. ಸೊ ಬೋತ್ ರೆಸ್ಪಾನ್ಸ್ ಏನೋ ಎರಡು ಚೆನ್ನಾಗಿದೆ. ಸೊ ಆದಷ್ಟು ಜಾಸ್ತಿ ನೇಮ್ಸು, ಸೊ ಮಾಮ್ ಡ್ಯಾಡ್ ಲವರ್ಸ್ ಜಾಸ್ತಿ ಇದ್ದಾರೆ ಅನ್ಸುತ್ತೆ. ಸೊ ಮಾಮ್ ಡ್ಯಾಡ್ ಟ್ಯಾಟೋಸ್,
ಗರ್ಲ್ ಫ್ರೆಂಡ್ ಟ್ಯಾಟೂಸ್, ಸೊ ಆ ಟೈಪ್ ಕಪಲ್ ಟ್ಯಾಟೂಸ್ ಕೂಡ ಮಾಡಿಸ್ತಾ ಇದ್ದಾರೆ. ಪರವಾಗಿಲ್ಲ ಸರ್, ಅದರಲ್ಲಿ ಏನಿದೆಲ್ಲ ಅಂದ್ರೆ ಸರ್ ಎಷ್ಟು ವೆರೈಟೀಸ್ ಇದೆ ಸರ್ ಇದರಲ್ಲಿ? ಸರ್ ನಮ್ಮಲ್ಲಿ ವೆರೈಟೀಸ್ ಟೆಂಪರರಿ ಇದೆ, ಸೊ ಕವರ್ ಅಪ್ ಅಂತ ಮಾಡ್ತೀವಿ. ಸೊ ಓಲ್ಡ್ ಟ್ಯಾಟೂಸ್ ಏನಿದ್ರು ಕೂಡ ನ್ಯೂ ಆಗಿ ಅದಕ್ಕೆ ನ್ಯೂ ಜೀವ ಹೊಸ ಟೈಪ್ ಲುಕ್ ಕೂಡ ಅದಕ್ಕೆ, ಸೊ ಕವರ್ ಅಪ್ ಟ್ಯಾಟೂಸ್ ಮಾಡ್ತೀವಿ ಮತ್ತೆ ಪರ್ಮನೆಂಟ್ ಟ್ಯಾಟೂಸ್ ಕೂಡ ಮಾಡ್ತಾ ಇದೀವಿ ಸರ್. ಸೊ ನಮ್ಮಲ್ಲಿ ಒಂದು ಎಲ್ಲ ಥರದ ಇವ್ರಿಗೂ ವರ್ಗದವ್ರಿಗೂ ಅದು ಸೊ ರೀಚ್ ಆಗಲಿ ಅನ್ನೋ ಥರ ನಾವು ಬೇಸಿಕಲಿ 200 ರುಪೀಸ್ ಪರ್ ಇಂಚಲ್ಲಿ ನಾವು ಮಾಡಿಕೊಡ್ತಾ ಇದ್ದೀವಿ ಇಲ್ಲೇ. ಸೊ ಡೋರ್ ಡೆಲಿವರಿ ಫೆಸಿಲಿಟಿ ಕೂಡ ಮಾಡಿಕೊಡ್ತಾ ಇದ್ದೀವಿ ಸರ್. ಮೇರಾ ನಾಮ ಭೂಪೇಂದ್ರ ಹೇ, ಮೇ ಆಪ್ಕೆ ಶಹರ್ ಗುಲ್ಬರ್ಗಾ ಮೇ ನಯೇ ನಯೇ ಪ್ರಾಡಕ್ಟ್ ಲೇಕೆ ಆಯಾ ಹೂಂ, ಹ್ಯಾಂಡ್ಲೂಮ್ ಹ್ಯಾಂಡಿಕ್ರಾಫ್ಟ್ ಲಕಡಿ ಕೆ ಐಟಮ್. ಇಂಡಿಯಾಕ್ಕೆ ಸಭಿ ಸ್ಟೇಟ್ ಸೇ ಹಮಾರೇ ಪಾಸ್ ನಯೀ ನಯೀ ಚೀಜೆ ಹೇ. ಲಕ್ನೌ ಸೇ ಬ್ಯೂಟಿ ಚಿಕನ್, ಮೇರಠ್ ಸೇ ಖಾದಿ ಹೇ, ಸಹಾರನ್ಪುರ ಕಾ ಲಕಡಿ ಕಾ ಐಟಮ್ ಹೇ, ಚಂದೇರಿ ಸಾಡಿ, ಸಿಲ್ಕ್ ಬನಾರಸಿ ಸಾಡಿ, ಬಹುತ್ ಸಾರೆ ಐಸೆ ಪ್ರಾಡಕ್ಟ್ ಹೇ ಜೋ ಆಪ್ಕೆ ಶಹರ್ ಮಾರ್ಕೆಟ್ ಮೇ ನಯೀ ಮಿಲ್ತೇ ಹೇ. ಜೋ ಸಾರಿ ಚೀಜೆ ಹಮಾರೇ ಹಾಥೋ ಸೇ ತಯಾರ್ ಹೋತೀ ಹೇ. कारपेट भदोई कारपेट है, जो एक कारपेट बनाने में 10-10 दिन लग जाते हैं, सारे मजदूर लोग बनाते हैं. आप देखिए, आइए, आप सभी से रिक्वेस्ट है, आप हमारे एग्जीबिशन में आके देखिए कैसे कैसे प्रोडक्ट हैं, सभी हाथ से तैयार होने वाले प्रोडक्ट हैं. और आपसे आशा करता हूं आप लोगों को सभी हमारे प्रोडक्ट बहुत पसंद आएंगे, क्योंकि सब लोग ये हमारा सब एक मजदूर लोग होते हैं जो सब लोग इकट्ठा होकर इसको एक एक 8-8 दिन में तैयार करते हैं. और इसमें साफ़ सफाई हर चीज़ एक अच्छी चीज़ रहती है. आपको आशा करता हूँ कि ये चीज़ें आपको ज़रूर पसंद आएगी, बहुत अच्छी चीज़ें हैं. और हमारे सहारनपुर का लकड़ी का फर्नीचर फेमस है, जो इंडिया में बनारस का साड़ी है, ज्वेलरी है, पोल की ज्वेलरी, राजस्थानी सुपारी, चूरन वगैरह, बहुत सारे विभिन्न प्रकार के आइटम हमारे एक ही छत के नीचे आपको इतने सारे आइटम देखने को मिलेंगे. आशा करता हूँ कि आपके पूरे गुलबरगा में जो चीज़ें मार्केट में नहीं मिलती हैं वो हमारे पास उपलब्ध हैं, हैंडलूम हैंडीक्राफ्ट में. और रेट्स कैसा है? रेट्स भी नॉर्मल आपके मार्केट से कम ही रेट में मिलता है, जो आपके मॉल वगैरह में सब चीज़ें जो मिलती हैं उसके MRP से आपको 1-10 रुपये, 5 रुपये और हर चीज़ में रेट कम ही मिलेगा. बम्पर प्राइस भी रखी गई है कस्टमरों के लिए, 1000 की परचेस करने पर एक लकी ड्रा कूपन दिया जाता है, उसमें लकी ड्रा के द्वारा 31 जुलाई को एक लकी ड्रा होता है, जिसमें फर्स्ट कस्टमर को जिसका निकलेगा उसको बम्पर प्राइस, TVS स्कूटी, सेकंड प्राइस भी है. हम यहाँ के बहुत खुश हैं, बहुत से लोग भी हमारे यहाँ बहुत लोग आ रहे हैं, अच्छे कस्टमर भी काफ़ी उत्साहित हैं यहाँ देख के, बहुत कस्टमर भी आते हैं डेली, अच्छी परचेस भी हो रही है. ಹಾಗಾದ್ರೆ ನೀವು ಕೂಡ ಒಂದು ಬಾರಿ ಈ ಶಾಪಿಂಗ್ ಎಕ್ಸ್ಪೋಗೆ ಭೇಟಿ ನೀಡುತ್ತೀರಾ ತಾನೆ? ಕ್ಯಾಮ್ರಾ ಪರ್ಸನ್ ಶೇಖ್ ಬಾಬಾ ಜೊತೆ RJ ಮಂಜು ಹಿರೋಳಿ, ಸುದ್ದಿ ಸಮಯ, ಕಲಬುರಗಿ. ದಿ ಐಡಿಯಲ್ ಫೈನ್ ಆರ್ಟ್ ಕಾಲೇಜಿನಲ್ಲಿ ಭೀಮ ಒಡೆಯರ ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನ ಏರ್ಪಡಿಸಲಾಗಿದೆ. ಕಲಬುರಗಿ ನಗರದ ದಿ ಐಡಿಯಲ್ ಫೈನ್ ಆರ್ಟ್ ಕಾಲೇಜಿನ ಮಾತೋಶ್ರೀ ನೀಲಗಂಗಮ್ಮಾಜಿ ಅಂದಾನಿ ಆರ್ಟ್ ಗ್ಯಾಲರಿಯಲ್ಲಿ ಇಂದು ಕಲಾವಿದ ಭೀಮು ಎ ಒಡೆಯರ್ ಅವರ ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಯಾವ ಕ್ಯಾಂಪಸ್ ಅಲ್ಲಿ ಯಾವುದೇ ಬಿದ್ದಿರತಕ್ಕಂಥ ವೇಸ್ಟ್ ಮಟೀರಿಯಲ್ನ ಯೂಸ್ ಮಾಡ್ಕೊಂಡು ಯುಟಿಲೈಸ್ ಮಾಡ್ಕೊಂಡು ಅವತ್ತಿನ ಕ್ರಿಯೇಟಿವ್ ಪೇಂಟಿಂಗ್ ಆಗಿ ಕ್ರಿಯಾತ್ಮಕವಾಗಿ ತಗೊಂಡು ಮಾಡಿದ್ದೀನಿ. ಈ ಪ್ರದರ್ಶನವನ್ನು ಹಿರಿಯ ಚಿತ್ರಕಲಾವಿದರಾದ ನಾಡೋಜ ಡಾಕ್ಟರ್ JS ಖಂಡೇರಾವ್, ಪ್ರಾಂಶುಪಾಲರಾದ ಪೂರ್ಣಿಮಾ ಪಾಟೀಲ್, ಗೌತಮ್ ವಿ ಅಂದಾನಿ ಸೇರಿದಂತೆ ಇತರರು ವೀಕ್ಷಿಸಿದರು. ಭೀಮ ಒಡೆಯರ್ ದಪ್ಪ ಇಂದಿನ ಮಾಡ್ತಾ ಇರೋಂಥ ಎಕ್ಸಿಬಿಷನ್ನು ಭಾಳಷ್ಟು ಸರಿಯಾಗಿ ಮಾಡಿದ್ದಾನೆ. ಎಲ್ಲ ಮೀಡಿಯಾದವ್ರಿಗೂ ಕೂಡ ವರ್ಕ್ ಮಾಡಿದ್ದಾನೆ, ಡ್ರಾಯಿಂಗ್ಸು, ಅಬ್ಸ್ಟ್ರಾಕ್ಟ್ ವರ್ಕು, ಆಮೇಲೆ ಪೇಂಟಿಂಗ್ಸು, ಆಯಿಲ್ ಕಲರ್ ಪೇಂಟಿಂಗ್ಸು, ಗ್ರಾಫಿಕ್ಸು. ಈ ಒಂದು ಎಕ್ಸಿಬಿಷನ್ನಲ್ಲಿ ಅಥವಾ ಎಲ್ಲ ಥರದಾದಂಥ ಮೀಡಿಯಾಗಳನ್ನು ಉಪಯೋಗಿಸ್ಕೊಂಡು ಎಕ್ಸಿಬಿಷನ್ ಮಾಡಿದ್ದಾನೆ. ಒಂದೇ ಮೀಡಿಯಾದಾಗ ಮಾಡೋರು ಭಾಳಷ್ಟು ಜನ ಇರ್ತಾರೆ, ಆಗ ಈ ಥರದ್ದು ಎಕ್ಸಿಬಿಷನ್ ಎಲ್ಲ ಮೀಡಿಯಾದಾಗ ಮಾಡಿದ್ದಂಥ ಭೀಮು ಒಳ್ಳೆಯ ವರ್ಕ್ಗಳನ್ನು ನಾವಿಲ್ಲಿ ಕಾಣ್ಬೋದು. ಮೆಸೇಜ್ ವರ್ಕ್ ಅಂತಂದರೆ ಪ್ರವಾಹ ಅಂತ ಮಾಡಿದ್ದಾನೆ,
ಆಮೇಲೆ ಆ ಒಂದು ಯಾವಾಗಲೂ ಚಿಕನ್ನಿಂದ ಅವನಿಗೆ ಒಂದು ಕುದುರೆ ಹಾರ್ಸ್ದ ಅವನ ಮೇಲೆ ಒಂದು ಫಾಸ್ಟ್ ಪ್ರಭಾವ ಇರುವಂಥದ್ದು ಇರೋದ್ರಲ್ಲಿಂದ ಸಮಾಜದಿಂದ ಸ್ವಲ್ಪ ಹಾರ್ಸಿದ್ರು ಅಂತ ಹೆಚ್ಚಾಗಿ ಅವನ್ನ ನೋಡೋದ್ರಲ್ಲಿಂದ ಅವನ ಮೇಲೆ ಅವು ಹೆಚ್ಚಾಗಿ ಹಾರ್ಸ್ ಪ್ರಭಾವ ಬೀರೋದ್ರಿಂದ ಆ ಹಾರ್ಸ್ಗಳನ್ನು ಉಪಯೋಗಿಸ್ಕೊಂಡು ಪೇಂಟಿಂಗ್ಸ್ಗಳನ್ನು ಅವನು ಹೆಚ್ಚಾಗಿ ಮಾಡಿದಂಥದ್ದನ್ನು ನಾವು ಇಲ್ಲಿ ಕಾಣ್ಬೋದು. ನನಗೆ ಚಿಕ್ಕವನಿಂದ ಕಲೆ ಈ ಕಡೆ ಕಲೆ ಪ್ರಭಾವ ಬಂದು ಬರಬೇಕಾದ್ರೆ ಕಾರಣ ನಮ್ಮ ಮನೇಲಿ ಜಾನಪದ ಆಮೇಲೆ ಸಂಗೀತ ಬೇವು ಹಾಡು ಇವೆಲ್ಲನೂ ಮಾಡ್ತಿದ್ರು. ಹಾಗಾಗಿ ನನಗೆ ಸ್ವಲ್ಪ ಕಲೆಯಲ್ಲಿ ಇಂಟ್ರೆಸ್ಟ್ ಇತ್ತು. ಆ ಕಲೆಯನ್ನು ಮುಗಿಸ್ಕೊಂಡು ನಮ್ಮ ಮನೆಯಲ್ಲೆಲ್ಲ ವಾರ್ಲಿ ಪೇಂಟಿಂಗ್ಸು ಅಲ್ಲಿ ಹಳ್ಳಿಗೆ ಆದ್ಮಿಂದ ಬಂದಂಥ ಚಿಕ್ಕರಿಂದ ಪೇಂಟಿಂಗ್ಸ್ ಮಾಡ್ತಿದ್ರು. ಹೀಗಾಗಿ ನಂಗೆ ಇಂಟ್ರೆಸ್ಟ್ ಬೆಳೀತಾ ಬೆಳೀತಾ ಬಂತು. ಅಲ್ಲಿ ಡ್ರಾಯಿಂಗ್ಸ್ನ ಚಿಕ್ಕವನಿದ್ದಂದ್ರೆ ಡ್ರಾಯಿಂಗ್ಸ್ನ ಎಲ್ಲ ಮಾಡ್ತಿದ್ದೆ. ಆಮೇಲೆ ಇದು ಪ್ರೌಢಶಾಲೆಯಲ್ಲಿ ಬಂದಮೇಲೆ ಕಲಾ ಶಿಕ್ಷಣ ಇತ್ತು, ಒಂದು ಸಬ್ಜೆಕ್ಟ್ ಇತ್ತು, ಅದನ್ನು ಮುಂದುವರ್ಸ್ಕೊಂಡು ಬಂದು ಇಲ್ಲಿ ಕಲಾ ಶಿಕ್ಷಣ ಕಲಬುರಗಿ ನಮ್ಮದು ಬೆಳಗಾವಿ ಜಿಲ್ಲೆ ಕಲಬುರಗಿ ಬಂದು ಪೇಂಟಿಂಗ್ಸ್ನ ಇಲ್ಲಿ ಕಾಲೇಜ್ನ ಅಡ್ಮಿಷನ್ ಮಾಡಿ ಎಂಎಂಕೆ ಕಾಲೇಜಲ್ಲಿ ಒಂದು ಹಲವಾರು ರೀತಿಯನ್ನು ಪೇಂಟಿಂಗ್ಸ್ ಮಾಡಿದ್ದೀನಿ. ಒಂದು ಡ್ರಾಯಿಂಗ್ಸ್ ಮೊದಲಾಗಿ ಡ್ರಾಯಿಂಗ್ಸ್ ಮಾಡಿದ್ದೀನಿ. ಯಾಕಂದರೆ ಸಮಾಜಕ್ಕೆ ಹೊಸತನ ಬೇಕು, ಏನು ಬೇಕಲ್ಲ ಅದನ್ನು ನಮ್ಮ ಮುಂದೆ ಇರತಕ್ಕಂಥ ವೇಸ್ಟ್ ಮಟೀರಿಯಲ್ನ ತೊಗೊಂಡು ಸಮಾಜಕ್ಕೆ ಹೊಸದನ್ನು ಮಾಡಿ ತೋರಿಸಿದ್ದೀನಿ. ಈ ಪೇಂಟಿಂಗ್ಸ್ನಲ್ಲಿ ಎಲ್ಲ ಇದೆಯಲ್ಲ ಅವೆಲ್ಲನೂ ವೇಸ್ಟ್ ಮಟೀರಿಯಲ್ ನಮ್ಮ ಕ್ಯಾಂಪಸ್ನಲ್ಲಿ ಇರ್ತಕ್ಕಂಥ ವೇಸ್ಟ್ ಮಟೀರಿಯಲ್ನ ತೊಗೊಂಡು ಯುಟಿಲೈಸ್ ಮಾಡಿ ಅದು ಸಮಾಜಕ್ಕೆ ಯಾವ ರೀತಿಯಾಗಿ ಬೇಕೋ ಯಾವ ರೀತಿಯಾಗಿ ಸದನತ್ವಕ್ಕೆಯನ್ನು ತೋರಿಸುತ್ತೋ ಅದನ್ನು ಅಲ್ಲಿ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಆಮೇಲೆ ನನಗೆ ಹಾರ್ಸ್ ಜೊತೆಗೆ ಚಿಕ್ಕನಿಂದ ಯಾಕೆಂದರೆ ಹಾರ್ಸ್ ಜೊತೆಗೆ ಬೆಳೆದಾನು ಅಂದರೆ ಅದ್ರ ಜೊತೆಗೆ ಒಡನಾಟ ಅದ್ರ ಜೊತೆಗೆ ಎಲ್ಲ ಇರೋದ್ರಿಂದ ಅದನ್ನು ಹಾರ್ಸನ್ನ ಇಟ್ಕೊಂಡು ಸಿರಿನ ಇಟ್ಕೊಂಡು ವರ್ಕ್ ಮಾಡಿದ್ದೀನಿ. ಈಗ ಅಮೃತ ಕಲೆಗೆ ಬಂದು ಅಮೃತ ಕಲೆಯನ್ನು ಮಾಡ್ತಿದ್ದೀನಿ. ಆಮೇಲೆ ಅಮೃತ ಕಲೆ ಅಂದರೆ ನಾವು ನಮ್ಮಲ್ಲಿ ಇರ್ತಕ್ಕಂಥ ಭಾವನೆಗಳನ್ನು ಅಮೃತ ರೀತಿಯಲ್ಲಿ ತೋರಿಸಿ ಪೇಂಟಿಂಗ್ಸ್ನ ಮಾಡಿದ್ದೀನಿ. ಈಗ ಅದನ್ನು ಮಾಡ್ತಾಯಿದ್ದೀನಿ. ಈಗ ಫ್ಯೂಚರಲ್ಲಿ ಗ್ರಾಫಿಕ್ ಡಿಸೈನಾಗಿ ಹೈದರಾಬಾದಲ್ಲಿ ಕ್ಯಾಂಪಸ್ ಜಾಬ್ ಆಗಿದೆ. ಅದನ್ನು ಮಾಡ್ತಾ ಕಲಾವಿದನಾಗಿ ಸಮಾಜಕ್ಕೆ ಒಂದು ಮೆಸೇಜ್ ಮುಟ್ಟುವಂಥ ಪ್ರಯತ್ನ ಮಾಡ್ತಾ ಬೆಳಿತಬೇಕಂತ ಅಂದ್ಕೊಂಡಿದ್ದೀನಿ. ಕಲಾವಿದನಾಗಿ ಬೆಳಿಬೇಕು ಅಂದ್ಕೊಂಡಿದ್ದೀನಿ ಸಮಾಜಕ್ಕೆ ಮುಂದೆ ಫ್ಯೂಚರಲ್ಲಿ. ಡಿಮಕ್ಕ ಅಪ್ಪಸ ಬಡಿಯರ್ ಬೆಳಗಾವಿ. ಇಂದಿನಿಂದ 3 ದಿನಗಳವರೆಗೆ ಬೆಳಿಗ್ಗೆ 11 ಸಾಯಂಕಾಲ 5 ಗಂಟೆಯವರೆಗೆ ಈ ಚಿತ್ರಕಲಾ ಪ್ರದರ್ಶನ ನಡೆಯಲಿದೆ. ಕಲಬುರಗಿಯ ಕನ್ನಡ ಭವನದಲ್ಲಿ ಮಹರ್ಷಿ ಮಹೇಶ್ ಯೋಗಿ ಜನ್ಮ ಶತಮಾನೋತ್ಸವ ಜರುಗಲಿದೆ. ಮಹರ್ಷಿ ಶಿಕ್ಷಣ ಸಂಸ್ಥಾನವನ್ನು ಸ್ಥಾಪಿಸಿ ದೇಶದ ನಾನಾ ಭಾಗಗಳಲ್ಲಿ ಮಹರ್ಷಿ ವಿದ್ಯಾಮಂದಿರಗಳನ್ನು ಆರಂಭಿಸಿದ ಮಹರ್ಷಿ ಮಹೇಶ ಯೋಗಿಯವರ ಜನ್ಮ ಶತಮಾನೋತ್ಸವ ಮತ್ತು ಗುರು ಪೂರ್ಣಿಮೆಯನ್ನು ಜುಲೈ 9 ರವಿವಾರದಂದು ಬೆಳಿಗ್ಗೆ 11 ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಮಹರ್ಷಿ ವಿದ್ಯಾಮಂದಿರದ ಪ್ರಭಾರಿ ಪ್ರಾಂಶುಪಾಲರಾದ ದ್ರೌಪದಿ ಜಾಧವ್ ರವರು ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ. ಮಹರ್ಷಿ ವಿದ್ಯಾಮಂದಿರ ಕಲಬುರಗಿ ಆರ್ಗನೈಸಸ್ ಬರ್ತ್ ಸೆಂಚುರಿ ಆಫ್ ದ ಫೌಂಡರ್ ಆಫ್ ದ ಸ್ಕೂಲ್ ಹಿಸ್ ಹೋಲಿನೆಸ್ ಮಹರ್ಷಿ ಮಹೇಶ್ ಯೋಗಿಜಿ ಆನ್ ದ ಆಸ್ಪಿಸಿಯಸ್ ಡೇ ಆಫ್ ಗುರು ಪೌರ್ಣಿಮಾ 9th July 2017 ಅಟ್ ಕನ್ನಡ ಭವನ್ ಫ್ರಮ್ 11 AM to 1 PM ಶ್ರೀ ಗುರುದೇವ್ ಬ್ರಹ್ಮಾನಂದ ಸರಸ್ವತಿಜಿ ಮಹಾರಾಜ್ ವಾಸ್ ಇನ್ಸ್ಟಾಲ್ಡ್ ಆನ್ ಹೋಲಿ ಥ್ರೋನ್ ಆಫ್ ಶಂಕರಾಚಾರ್ಯ ಆಫ್ ಜ್ಯೋತಿಷ್ಪೀತ್ ಭದ್ರಿಕಾಶ್ರಮ್ ಹಿಮಾಲಯ ಇನ್ 1941. ಇನ್ ಎ ಸ್ಪ್ಯಾನ್ ಆಫ್ ಅಬೌಟ್ 12 years ಶ್ರೀ ಗುರುದೇವ್ ರೇಸ್ಡ್ ಹಿಸ್ ವಾಯ್ಸ್ ಇನ್ ಫರ್ಮ್ ಸಪೋರ್ಟ್ ಆಫ್ ದ ಟ್ರೂತ್ ಆ್ಯಂಡ್ ಪ್ರಿನ್ಸಿಪಲ್ಸ್ ಕಂಟೆಂಟ್ ಇನ್ ದ ಕಾನ್ಸೆಪ್ಟ್ ಆಫ್ ಸನಾತನ ಧರ್ಮ. ಹೀ ಗೇವ್ ಟು ದ ಪೀಪಲ್ ದ ಸ್ಪಿರಿಟ್ ಆಫ್ ರಿಲಿಜನ್ ಆ್ಯಂಡ್ ಮೇಡ್ ದೆಮ್ ಹ್ಯಾಪಿ ಇನ್ ಎವ್ರಿ ವಾಕ್ ಆಫ್ ಲೈಫ್ ವಿತ್ ಹಿಸ್ ಬ್ಲೆಸ್ಸಿಂಗ್ಸ್. ಹಿಸ್ ಏಬಲ್ ಆ್ಯಂಡ್ ಡಿವೋಟೆಡ್ ಡಿಸೈಪಲ್ ಮಹರ್ಷಿ ಮಹೇಶ್ ಯೋಗಿಜಿ offered eternal Indian Vedic knowledge to the whole world. Maharshi ji always said Jai Gurudev in honor of his Gurudev and made all to say Jai Gurudev. Maharshi ji was born in village Panduka, Raipur district in Chhattisgarh state on 12th January 1917. Accordingly, his birth century
is being celebrated in the year 2017-18. His Holiness Maharshi Mahesh Yogiji is the founder of Transcendental Meditation. According to Guruji, consciousness is the home of knowledge, which will open the gates of all possibilities in life. Being the founder of Maharshi Vidya Mandir, it's a great privilege to the staff and students to celebrate birth centenary of His Holiness Maharshi Mahesh Yogiji on Guru Purnima under the presidentship of in charge principal Srimati Draupadi Jadhav. Following are the guest of honor, Dr. A. Venkataraman, Professor of Chemistry and Materials Science, GUG. C.N. Lakshminarayana, District Science Officer, District Science Center, Kalaburgi. Sri Prabhakar Sathed, Senior Stage Artist. Sri Veerabhadraya Simpi Nilogi, President, District Kannada Sahitya Parishad, Kalaburgi. Sri Shivanand Shalimath, District President, Bharat Swabhiman Trust. Thank you. Jai Gurudev. ಈ ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ಹಿರಿಯ ಶಿಕ್ಷಕರಾದ ಸೀತಾ ಮಲ್ಲಾಬಾದಿ, ಆಡಳಿತಾಧಿಕಾರಿಗಳಾದ ರಾಜಶೇಖರ್, ಚಿದಾನಂದ್ ಉಪಸ್ಥಿತರಿದ್ದರು. ಜೇವರ್ಗಿಯ ಓವರ್ ಬ್ರಿಡ್ಜ್ ಪಕ್ಕದಲ್ಲಿ ಅಪಾಯಕಾರಿ ಕಂದಕ ಬಿದ್ದಿದ್ದು ಆಯಾ ತಪ್ಪಿದರೆ ಸಾಕು ವಾಹನಗಳು ನೇರವಾಗಿ ರೈಲು ಹಳಿಯ ಮೇಲೆ ಬೀಳುವ ಸಂಭವವಿದೆ. ಕಲಬುರಗಿ ನಗರದ ಜೇವರ್ಗಿ ರಸ್ತೆಯ ಓವರ್ ಬ್ರಿಡ್ಜ್ನ ಗೋಡೆಯ ಪಕ್ಕದಲ್ಲಿ ಅಪಾಯಕಾರಿ ಕಂದಕವಿದ್ದರೂ ಅಲ್ಲಿಂದಲೇ ಸಂಚರಿಸುವ ಅಧಿಕಾರಿಗಳಿಗೆ ಅಪಾಯದ ಮುನ್ಸೂಚನೆಯ ಅರಿವೇ ಬರುತ್ತಿಲ್ಲ. ಬ್ರಿಡ್ಜ್ನ ಎರಡೂ ಬದಿಯಲ್ಲಿ ಅಪಾಯವಿದೆ ಎಂಬ ಸೂಚನಾ ಫಲಕವಿಲ್ಲದೆ ವಾಹನ ಸವಾರರಿಗೆ ಆಪತ್ತು ಕಾದಿದೆ ಎನ್ನುವಂತಾಗಿದೆ. ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ಹೋರಾಟಗಾರರು ಜೇವರ್ಗಿ ರಸ್ತೆಯ ಮದರ್ ತೆರೇಸಾ ಶಾಲೆಯ ಹತ್ತಿರದ ಓವರ್ ಬ್ರಿಡ್ಜ್ ಅಗಲೀಕರಣ ಮಾಡಬೇಕು ಎಂದು ಒತ್ತಾಯಿಸಿದ ಫಲವಾಗಿ ಅಂದಿನ ರೈಲ್ವೆ ಸಚಿವರು ಹಾಗೂ ಹಾಲಿ ಸಂಸದರಾದ ಡಾ ಮಲ್ಲಿಕಾರ್ಜುನ್ ಖರ್ಗೆಯವರ ಕಾಳಜಿಯಿಂದಾಗಿ ಓವರ್ ಬ್ರಿಡ್ಜ್ ಅಗಲೀಕರಣ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಜನರ ನಿರೀಕ್ಷೆಯಂತೆ ಕಾಮಗಾರಿ ನಡೆಯುತ್ತಿಲ್ಲ. ಕಾಮಗಾರಿ ಕಾರ್ಯ ಯಾವಾಗ ಮುಗಿಯುತ್ತದೆ, ಯಾವಾಗ ಸುಗಮ ಸಂಚಾರಕ್ಕೆ ಆಸ್ಪದವಾಗುತ್ತದೆ ಎಂದು ಸಾರ್ವಜನಿಕರು ಎದುರು ನೋಡುತ್ತಿದ್ದಾರೆ. ಆದರೆ ಕಾಮಗಾರಿ ಮುಗಿಯುವ ಲಕ್ಷಣಗಳೇ ಕಾಣುತ್ತಿಲ್ಲ ಎಂಬ ಬೇಸರದ ಮಾತುಗಳು ಕೇಳಿಬರುತ್ತಿವೆ. ಗುಲ್ಬರ್ಗದಲ್ಲಿರ್ತಕ್ಕಂಥ ಜೇವರ್ಗಿ ರೋಡಿನ ಕ್ರಾಸ್ನಲ್ಲಿರ್ತಕ್ಕಂಥ ರಾಮ ಮಂದಿರ ಪಕ್ಕದಲ್ಲಿರುವ ರೋಡ್, ಆ ರೋಡಿನ ಕೆಳಗಡೆ ರೈಲ್ವೆ ಪಟ್ಟಿ ಇದೆ. ಮ್ಯಾಲ್ಗಡೆ ಇರ್ತಕ್ಕಂಥ ಬ್ರಿಡ್ಜ್ ಏನಿದೆ ಅದು ಪೂರ ಹದಗೆಟ್ಟೋಗಿದೆ, ಅದು ಬೀಳಕ್ಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಏನಿದೆ ಪೂರ್ತಿ ಕಣ್ಣು ಮುಚ್ಕೊಂಡು ಕೂತಿದೆ ಅಂತಕ್ಕಂಥ ಮಾತನ್ನು ಇವತ್ತು ನಾವು ಕಾಣ್ತಾ ಇದ್ದೀವಿ. ಯಾಕೆಂತ ಕೇಳಿದ್ರೆ ಅಷ್ಟೆಲ್ಲ ಹದಗೆಟ್ಟರು ಕೂಡ ಅದರಿಂದ ಏನಾದರೂ ಒಂದು ವೇಳೆ ಅಪಾಯ ಆಯಿತು ಅಂದರೆ ಸುಮಾರು ಸಾವಿರಾರು ಜನರಿಗೆ ಅನಾಹುತ ಆಗ್ತಕ್ಕಂಥ ಪರಿಸ್ಥಿತಿನ ವಾತಾವರಣ ನಿರ್ಮಾಣ ಆಗಿದೆ. ತಕ್ಷಣವೇ ಅದರ ಹಣ ಬಿಡುಗಡೆ ಆಗಿ ಕೆಲಸ ಪ್ರಾರಂಭ ಆದರೂ ಕೂಡ ಒಂದು ಆಮೆ ವೇಗದಲ್ಲಿ ಕಾಮಗಾರಿ ಮಾಡ್ತಕ್ಕಂಥ ರೀತಿಯಲ್ಲಿ ಅದನ್ನು ತಕ್ಷಣವೇ ತಪ್ಪಿಸ್ಬೇಕು. ಇವತ್ತು ತಕ್ಷಣವೇ ಇಮಿಡಿಯೇಟ್ಲಿ ಆ ವರ್ಕನ್ನು ಮಾಡಿ ಆ ಅಪಾಯ ಆಗ್ತಕ್ಕಂಥ ಜನರಿಗೆ ಅನಾಹುತ ಆಗ್ತಕ್ಕಂಥದ್ದನ್ನ ತಪ್ಪಿಸ್ಬೇಕು ಅಂತಕ್ಕಂಥ ಮಾತನ್ನು ಇವತ್ತು ಗುಲ್ಬರ್ಗ ಜನತೆ ಪರವಾಗಿ ಇವತ್ತು ನಾವು ಒತ್ತಾಯನ ಮಾಡ್ತಿದ್ವಿ. ಕೊಠಾರಿ ಭವನದಿಂದ ಎನ್ಜಿಒ ಕಾಲೋನಿಯ ಬಂಜಾರಾ ಕ್ರಾಸ್ವರೆಗೆ ಎಲ್ಲಾ ಬಗೆಯ ವಾಹನ ಸವಾರರು ಅತಿ ಜಾಗರೂಕತೆಯಿಂದ ಸಂಚಾರ ಮಾಡುವುದು ಅನಿವಾರ್ಯವಾಗಿದೆ. ಇತ್ತೀಚೆಗೆ ಲೋಕೋಪಯೋಗಿ ಇಲಾಖೆಯಿಂದ ರಸ್ತೆ ವಿಸ್ತರಿಸಿ ಡಾಂಬರೀಕರಣ ಮಾಡಿದ್ದರಿಂದ ರಸ್ತೆ ಒಂದಿಷ್ಟು ಅಗಲವಾಗಿದೆ. ಬ್ರಿಡ್ಜ್ ಹತ್ತಿರ ಬರುತ್ತಿದ್ದಂತೆ ಎಡಭಾಗದಲ್ಲಿ ದೊಡ್ಡದೊಂದು ಕಂದಕ ನಿರ್ಮಾಣವಾಗಿದೆ. ಕೊಠಾರಿ ಭವನದಿಂದ ಕತ್ತಲಲ್ಲಿ ಬರುವ ವಾಹನ ಸವಾರರಿಗೆ ಎದುರಿಗೆ ಬರುವ ಭಾರಿ ವಾಹನ ಹೆಡ್ಲೈಟ್ಗಳ ಬೆಳಕು ಕಣ್ಣಿಗೆ ಬಿದ್ದು ಆಯ ತಪ್ಪಿದರೆ ಸಾಕು ನೇರವಾಗಿ ವಾಹನ ರೈಲು ಹಳಿಯ ಮೇಲೆ ಬೀಳುತ್ತದೆ. ಬಂಜಾರ ಕ್ರಾಸ್ನಿಂದ ಬ್ರಿಡ್ಜ್ನವರೆಗೆ ಕೆಲವು ಮನೆಗಳನ್ನು ತೆರವು ಮಾಡಲಾಗಿದೆ, ಇನ್ನು ಕೆಲವು ಮನೆಗಳ ತೆರವು ಆಗಿಲ್ಲ. ರಸ್ತೆ ಅಗಲೀಕರಣಕ್ಕಾಗಿ ಭೂಮಿ ಸ್ವಾಧೀನಪಡಿಸಿಕೊಂಡಿದೆ, ಅದಲ್ಲಿ ತೆರವು ಇನ್ನೂ ಏಕೆ ಆಗುತ್ತಿಲ್ಲ ಎನ್ನುವುದು ಸಾರ್ವಜನಿಕರ ಪ್ರಶ್ನೆ. ರೈಲ್ವೆ ಇಲಾಖೆಯಿಂದ ಕೈಗೊಂಡಿರುವ ಬ್ರಿಡ್ಜ್ ನಿರ್ಮಾಣ ಕಾಮಗಾರಿ ಮಂದಗತಿಯಲ್ಲಿ ನಡೆಯುತ್ತಿದೆ. ವಿಳಂಬದ ಕುರಿತು ಅಧಿಕಾರಿಗಳಿಗೆ ವಿಚಾರಿಸಿದರೆ ಸೋಲಾಪುರ ರೈಲ್ವೆ ವಿಭಾಗೀಯ ಅಧಿಕಾರಿಗಳು ಕಾಮಗಾರಿಯ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದು ಅದರ ಬಗ್ಗೆ ತಮ್ಮಲ್ಲಿ ಯಾವುದೇ ಮಾಹಿತಿ ಇಲ್ಲ ಎಂಬ ಉತ್ತರ ನೀಡುತ್ತಿದ್ದಾರೆ. ವೇಗವಾಗಿ ಸಂಚರಿಸುವ ವಾಹನಗಳಿಂದಾಗಿ ಅಪಘಾತಗಳು ಸಂಭವಿಸುತ್ತವೆ. ಸಾರಿಗೆ ನಿಯಮದಂತೆ ಇಕ್ಕಟ್ಟಾದ ರಸ್ತೆ ಅಥವಾ ಅಪಾಯಕಾರಿ ಸ್ಥಳ ಎಂಬ ಸೂಚನಾ ಫಲಕಗಳು ಸಾರಿಗೆ ಇಲಾಖೆ ಅಥವಾ ಸಂಚಾರಿ ಪೊಲೀಸ್ ಠಾಣೆಯಿಂದ ಹಾಕಬೇಕು. ಅಪಾಯಕಾರಿ ಸ್ಥಳಗಳಲ್ಲಿ ರೇಡಿಯಂ ಪಟ್ಟಿ ಹಚ್ಚಬೇಕು. ಆದರೆ ಬ್ರಿಡ್ಜ್ನ ಯಾವುದೇ ಭಾಗದಲ್ಲಿ ಸೂಚನಾ ಫಲಕ ಹಾಗೂ ರೇಡಿಯಂ ಪಟ್ಟಿಗಳು ಕಾಣುವುದೇ ಇಲ್ಲ. ಇವತ್ತು ಕಲಬುರಗಿ ನಗರದ ಜೋಗಿ ರಸ್ತೆಯಿಂದ ಏನು ರಾಮ ಮಂದಿರಕ್ಕೆ ಹೋಗ್ತಾವಂಥ ರಸ್ತೆಯ ಮಾರ್ಗ ಮಧ್ಯದಲ್ಲಿ ಇವತ್ತೇನು ಓವರ್ ಬ್ರಿಡ್ಜ್ ಇರೋದರಿಂದ ಮೊನ್ನೆ ಮಳೆ ಬಂದಿರೋದರಿಂದ
ಇವತ್ತು ಓವರ್ ಬ್ರಿಡ್ಜ್ ಅನ್ನು ಕುಸಿದು ಬಿದ್ದಿರೋದ್ರಿಂದ ಇಲ್ಲಿ ಅನಾಹುತವನ್ನು ಹೆಚ್ಚಾಗ್ತಾ ಇದೆ. ಇದು ಏನಪ್ಪ ಅಂದ್ರೆ ರೈಲ್ವೆ ಇಲಾಖೆದವರು ಏನು ಹೊಸ ಏನು ಓವರ್ ಬ್ರಿಡ್ಜ್ ಪ್ರಾರಂಭ ಮಾಡಿದ್ದಾರೆ. ಸುಮಾರು ವರ್ಷಗಳಿಂದ ಪ್ರಾರಂಭದಲ್ಲೇ ಇದೆ, ಆದರೂ ಕೂಡ ಕಾಮಗಾರಿ ಬಹಳ ಸ್ಲೋ ಆಗ್ತಾ ಇದೆ. ಅದಕ್ಕಾಗಿ ಈ ಏನು ಓವರ್ ಬ್ರಿಡ್ಜ್ ಏನು ಹಳೆದಿದೆ, ಇದು ಮೊನ್ನೆ ಬಿರುಕು ಬಿಟ್ಟಿರುವುದರಿಂದ ಮತ್ತು ಹಾಗೆ ಮತ್ತು ಹೋಲ್ಗಳು ಬಿದ್ದಿರುವುದರಿಂದ ಈ ರಸ್ತೆಯ ಮೇಲೆ ಸಂಚರಿಸುತ್ತಿರುವಂಥ ಕಾರ್ಗಳಾಗಿರ್ಬೋದು ಬಸ್ಗಳಾಗಿರ್ಬೋದು ಬಹಳ ತೊಂದರೆ ಆಗ್ತಾ ಇದೆ. ಆದಷ್ಟು ಮಟ್ಟಿಗೆ ಈ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಈ ರಸ್ತೆಯ ಕಾಮಗಾರಿ ಈ ಓವರ್ ಬ್ರಿಡ್ಜನ್ನು ಆದಷ್ಟು ಬೇಗನೆ ಇದಕ್ಕೂ ಮುಕ್ತಿಗೊಳಿಸಬೇಕಂತ ನಾನು ಈ ರೈಲ್ವೆ ಡಿಪಾರ್ಟ್ಮೆಂಟ್ ಅವರಿಗೆ ಮನವಿ ಮಾಡ್ತಾ ಇದ್ದೀನಿ. ಇನ್ನೊಂದು ಕಡೆ ಬಿದ್ದಾಪುರ ಕಾಲೋನಿಯ ಹತ್ತಿರ ಬ್ರಿಡ್ಜ್ ಕಾಮಗಾರಿಯೂ ಕೂಡ ವಿಳಂಬವಾಗುತ್ತಿದೆ. ಆ ಮಾರ್ಗವಾಗಿ ಸಂಚರಿಸುವ ಸಾರಿಗೆ ಸಂಸ್ಥೆಯ ಬಸ್ಗಳು ಹಾಗೂ ಭಾರಿ ವಾಹನಗಳು ಅನಿವಾರ್ಯವಾಗಿ ಜೇವರಿಗಿ ರಸ್ತೆಯ ಬ್ರಿಡ್ಜ್ ಮುಖಾಂತರ ಸಂಚರಿಸುತ್ತಿವೆ. ಈ ಸಮಸ್ಯೆಗೆ ಪರಿಹಾರ ಯಾವಾಗ ಸಿಗುತ್ತದೆ ಅನ್ನುವುದನ್ನ ಕಾದು ನೋಡಬೇಕಷ್ಟೇ. ಸುರೇಶ್ ಚಿನ್ನಗುಂಡಿ ಜೊತೆ ಆರ್ಜೆ ಮಂಜು ಹಿರೋಳಿ, ಸುದ್ದಿ ಸಮಯ, ಕಲಬುರಗಿ. ಜುಲೈ 9ರಿಂದ ಕಲಬುರಗಿ ನಗರದಲ್ಲಿ ಎರಡನೇ ಬಾರಿಗೆ ಅಲ್ವಿದಾ ತನಾ ಉಪನ್ಯಾಸ ಜರುಗಲಿದೆ ಎಂದು ಬಿಕೆ ವಿಜಯ ಬಹನ್ ತಿಳಿಸಿದ್ದಾರೆ. ಓಂ ಶಾಂತಿ. ಅಲ್ವಿದಾ ತನಾ ಮನದೊತ್ತಡವನ್ನು ಹೊಡೆದೋಡಿಸಿ ಮನಃಶಾಂತಿ ಆತ್ಮಿಕ ನೆಮ್ಮದಿಗಾಗಿ ಬ್ರಹ್ಮಕುಮಾರಿ ಪೂನಂ ಇಂದೋರ್ನಿಂದ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಎಕ್ಸ್ಪರ್ಟ್, ಮಾನಸಿಕ ಒತ್ತಡವನ್ನು ದೂರೀಕರಿಸುವ ಪ್ರವೀಣೆ ವಿಶೇಷ ತಮಗಾಗಿ ಆಗಮಿಸುತ್ತಿದ್ದಾರೆ. ನಗರದ ಹೊರವಲಯದಲ್ಲಿರುವ ಸೇಡಂ ರಸ್ತೆಯ ಅಮೃತ ಸರೋವರ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ರಿಟ್ರೀಟ್ ಸೆಂಟರ್ ಪುನಶ್ಚೇತನ ಕೇಂದ್ರದಲ್ಲಿ ಇದೇ ತಿಂಗಳು 9 ಜುಲೈಯಿಂದ 20 ಜುಲೈವರೆಗೆ ಪ್ರತಿನಿತ್ಯ ಬೆಳಿಗ್ಗೆ 6:30-8 11 ದಿನಗಳ ಕಾಲ ಈ ಶಿಬಿರವನ್ನು ಆಯೋಜಿಸಲಾಗಿದೆ. ಪ್ರತಿಯೊಂದು ಕ್ಷೇತ್ರದ ಪ್ರತಿಯೊಂದು ವಯಸ್ಸಿನ ಸಹೋದರ ಸಹೋದರಿಯರು ಉಚಿತವಾಗಿ ಈ ಶಿಬಿರದಲ್ಲಿ ಭಾಗವಹಿಸಲು ಕೋರಲಾಗಿದೆ. ಬಸ್ ವ್ಯವಸ್ಥೆ ಕೂಡ ಎನಿ KRTC ವತಿಯಿಂದ ಹುಮ್ನಾಬಾದ್ ರಿಂಗ್ ರೋಡ್ನಿಂದ ಆಲಂದ್ ರಸ್ತೆಯಿಂದ ಬಸ್ ಡಿಪೋ ಕಡೆಯಿಂದ ಸೂಪರ್ ಮಾರ್ಕೆಟ್ ಜಗತ್ ಮಾರ್ಗವಾಗಿ ಕರ್ಗೆ ಪೆಟ್ರೋಲ್ ಬಂಕ್ ಮುಖಾಂತರ ಅಮೃತ ಸರೋವರಕ್ಕೆ ತಲುಪಲಿದೆ. ನೆನಪಿಡಿ, ಬೆಳಿಗ್ಗೆ 6:30-8 ಜುಲೈ 9ರಿಂದ 20ರವರೆಗೆ ಅಲ್ವಿದಾ ತನಾವ್ ಶಿಬಿರಕ್ಕೆ ತಮ್ಮೆಲ್ಲರಿಗೆ ಹಾರ್ದಿಕ ಸ್ವಾಗತ. 60 ಎತ್ತರದಿಂದ ಧುಮ್ಮುಕ್ಕುವ ಜಲಧಾರೆ, ಮನಮೋಹಕ ದೃಶ್ಯ, ಹಸಿರಿನ ಒಂದು ವಾತಾವರಣದ ಮಧ್ಯದಲ್ಲಿ ಶೀತಲ ಶಾಂತ ಆಧ್ಯಾತ್ಮಿಕ ತರಂಗಗಳಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನದ ಸೌಭಾಗ್ಯ ಕೂಡ ತಮ್ಮೆಲ್ಲರಿಗೆ ಕಾದಿದೆ. ಬೆಳಿಗ್ಗೆ ಶಿವಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ತಮಗೆಲ್ಲ ಹಾರ್ದಿಕ ಸ್ವಾಗತ ಕೊಡುತ್ತೇವೆ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ವತಿಯಿಂದ. ಓಂ ಶಾಂತಿ. ಇದು ಇವತ್ತಿನ ನಮ್ಮ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ.